ಈಗ ಎಲ್ಲರಿಗೂ ಸ್ಟಾರ್ ಬರುತ್ತೆ ಅಂತ ಹೇಳಕ್ ಆಗಲ್ಲ. ಎಲ್ಲರೂ ಒಂದೇ ಸರಿ ಸ್ಟಾರ್ ಆಗ್ತೀವಿ ಅಂದ್ರೆ ಸಿನಿಮಾ ಇಂಡಸ್ಟ್ರಿ ಜಾಗನೇ ಇರೋದು. ಬೇಸಿಕ್ ಅಣ್ಣರ್ ಕಂಪ್ನಿ ಅಲ್ಲಿ ಒಂಚೂರು ಏನೋ ಪ್ರಾಬ್ಲಮ್ ಆಯ್ತು. ನಾವಿನ್ನು ಎಲ್ಬೋದು ಪೇಮೆಂಟ್ ಅಂದ್ರೆ ನಮ್ಗೆ ಕೆಲಸ ಮಾಡಿದೀವಿ ಕಾಸು ಕೊಡ್ತಾರೆ ಅಂತ ಒಂದು. ಕೆಲಸಕ್ಕೆ ಅಂತ ಹೋದ್ರೆ ಕೆಲಸ ಮಾಡಿ ದುಡ್ಡೇ ಕೊಡ್ಲಿಲ್ಲ. ಅಲ್ಲಿ ಸ್ಟಡಿ ಕ್ಯಾಂಪ್ ಬೆಂಗಳೂರಿಗೆ ಒಬ್ಬರೇ, ಅವ್ರ ದಾಮೋದರೇ ಫಸ್ಟು, ಅದು ನಮ್ಮ ಕಂಪ್ನಿಯಿಂದನೇ ಕಳಿಸಿದ್ದು. ಪುನೀತ್ ಸಾರೇ ಬಾಂಬೆಗೆ ಕಳಿಸಿ ಟ್ರೈನ್ ಅಪ್ ಮಾಡಿಸ್ಕೊಂಡು ಅಲ್ಲಿಂದ ಬಂದು ಅದು ಉಪೇಂದ್ರ ಸರ್ ಚೆನ್ನಾಗಿ ಯೂಸ್ ಮಾಡಿದ್ರು. ಸೂಪರ್ ಇದು ಯಾವುದೋ ಉಪೇಂದ್ರ ಪಿಕ್ಚರು, ಎ ಪಿಕ್ಚರು, ಹೌದು ಎ ಪಿಕ್ಚರಿಗೆ ಉಪೇಂದ್ರ ಪಿಕ್ಚರಿಗೆ ಅವರೇ ಸ್ಟಡಿ ಕ್ಯಾಮ್ ಯೂಸ್ ಮಾಡಿದ್ರೆ ಹೆಂಗೆ ಯೂಸ್ ಮಾಡಬೇಕು ಬೆಂಗಳೂರಲ್ಲಿ ಅಂತೇಳಿ ತೋರಿಸ್ಕೊಟ್ಟಾರೆ ಅವರು ಉಪಿ ಸರು. ಯಾಕೆಂದರೆ ಅವ್ರ ಪಿಕ್ಚರಲ್ಲಿ ಕಂಟಿನ್ಯೂಷನ್ ಇದು, ನಮ್ಮದು ಸ್ವಸ್ತಿಕ್ ಅಂತ ಪಿಕ್ಚರ್ ಇತ್ತು, ಫುಲ್ ಪಿಕ್ಚರ್ ಸ್ಟಡಿ ಕ್ಯಾಮ್ ಒಂದು ಕಂಪ್ನಿ ಇದಲ್ವಾ, ಏನು ನಮಗೆ ಮಾತ್ರ ಪೇಮೆಂಟ್ ಕೊಟ್ಟರೆ ಸಾಕು, ಅದಕ್ಕೇನು ಬಾಡಿಗೆ ಕೊಡೋಂಗೆ ಏನಿಲ್ಲ, ಕಂಪ್ನಿ ಇದೆ ಕಂಟಿನ್ಯೂ ಇರೋದು. ನಾವು ಅದನ್ನು ಚೆನ್ನಾಗಿ ಕಲ್ತ್ಕೊಂಡ್ವಿ ಜೊತೆಲಿ. ಆದರೆ ಎಷ್ಟೇ ಕಲ್ತರೂ ಕೂಡ ನಾವು ಇಂಡಿಪೆಂಡೆಂಟ್ ಆಗಿ ನಾವೇ ಆಪ್ರೇಟರ್ ಆಗಿ ಹೋದಾಗ ಸ್ವಲ್ಪ ನಮಗೂ ಮುಜುಗರಕ್ಕಿಂತ ಭಯ, ಆ ಕ್ಯಾಮ್ರಾಮನ್ ಏನಂತಾರೋ, ಈ ಡೈರೆಕ್ಟ್ರ್ ಏನಂತಾರೋ, ಭಯ ಇದ್ರೂ ಆ ಭಯದನ್ನು ಒಂದು ಕಡೆ ಸೈಡಿಗೆ ತಳ್ಳಿಬಿಟ್ಟು ಕೆಲಸನ ಕಲ್ತ್ಕೊಂಡು ದಾಮಣ್ಣನ ಆದ ತಕ್ಷಣ ನಮ್ಮ ಸೇಫ್ಟಿ ಪ್ರಕಾಶರು ಸೆಕೆಂಡ್ ಆಪ್ರೇಟರ್ ಆದರು. ಅವ್ರು ಆಪ್ರೇಟರ್ ಆದರೆ ನಾನು ಫೋಕಸ್ ಮ್ಯಾನಾಗೆ ಸ್ಟಡಿ ಕ್ಯಾಮಿಗೆ ಹಂಗೆ ಹೋಗ್ತಾಯಿದ್ವಿ. ಅವರು ದಾಮಣ್ಣ ಮಾಡ್ತಾ ಮಾಡ್ತಾ ಸೇಫ್ಟಿಯವರು ಸಪ್ರೇಟಾಗಿ ಬಂದರು. ಅವ್ರ ಜೊತೇಲಿ ನಾನು ಅವರು ಸೇಫ್ಟಿ ಎಲ್ಲೋದ್ರೂ ದರ್ಶನ್ ಸರ್ ಪಿಕ್ಚರ್, ಅವಾಗ ನೆಕ್ಸ್ಟ್ ದರ್ಶನ್ ಸರ್ದು ಕಂಪ್ನಿಗಳ ಪಿಕ್ಚರು ಅಣಜಿ ನಗರ, ಹಾಂ ಬೇರೆ ಬೇರೆಗಳು ಮಾಡ್ಕೊಂಡು ಬಂದು ಮಾಡ್ತಾ ಮಾಡ್ತಾ ಏನಾಯ್ತು ಇವಾಗ, ಈಗ ನಾವು ಇಂಡಸ್ಟ್ರಿ ಅಂದಾಗ ಏನು ಗೊತ್ತಾ, ನೀವು ಬೆಳೀತಾ ಇದ್ದೀವಿ ಅಂದರೆ ಇನ್ನೊಬ್ಬ ಶಿಷ್ಯಂದ್ರು ಬೆಳಿಬಾರ್ದು ಅನ್ನೋದೊಂಥರ ಕೆಲವರಲ್ಲಿ ಇರ್ತದೆ, ಇನ್ನು ಕೆಲವರಲ್ಲಿ ಹಂಗಲ್ಲ, ನನ್ನ ಹೆಸರೇಳಕ್ಕೆ ಇನ್ನೊಬ್ಬ ಇರಬೇಕು ಅನ್ನೋದು ಒಂದು ಪ್ರೋತ್ಸಾಹ ಕೊಡ್ತಾರೆ. ಬಟ್ ಅದು ನಾವು ಇಲ್ಲಿ ಕಾಣಲಿಲ್ಲ. ಈಗ ನಾವು ಬೆಳೀತಾ ಇದ್ದೀವಿ ಅಂದರೆ ಅಲ್ಲಿ ನಾವು ಕಾಣಲಿಲ್ಲ ಅದು. ಯಾಕೆಂದರೆ ನಾವು ನಿಮಗೆ ಒಬ್ಬ ನಮಗೆ ಅವ್ರ ಜೊತೆ ನಾವು ಇದ್ದರೆ ಇನ್ನೂ ಬೆಳ್ಕೊಂಡು ಹೋಗ್ಬೋದು ಅಂತ ತುಂಬ ಸಪೋರ್ಟಿವ್ ಆಗಿ ಮಾಡ್ಕೊಂಡು ಹೋದ್ವಿ. ನೆಕ್ಸ್ಟ್ ನಾವು ಆಪ್ರೇಟರ್ ಆಗುವಾಗ ನಮಗೆ ತುಂಬ ಸ್ವಲ್ಪ ಕಾಲೆಳೆಯೋರು ಜಾಸ್ತಿ ಆದರು. ಈಗ ನನಗೆ ಒಂದು ಬುಕ್ಕಿಂಗ್ ಬಂತು, ನಂದು ಒಂದು ಜೀವನದಲ್ಲಿ ಮರೆಯಲಾಗದ ಸಂಗತಿ ಅಂದರೆ ಒಂದು ದುನಿಯಾ ಅಂತ ಒಂದು ಪಿಕ್ಚರ್ ಸ್ಟಾರ್ಟ್ ಆಯಿತು ಸೂರ್ಯವ್ರದ್ದು, ಹೆಗ್ಡೆ ಕ್ಯಾಮ್ರಾಮ್ಯಾನು ನಮ್ಮ ವಿಜಯವರು ಹೀರೋ. ಅದರಲ್ಲಿ ನಾನು ಬೆಳಿಗ್ಗೆ ಸ್ಟಡಿ ಕ್ಯಾಮ್ ನಮ್ಮ ಪೂರ್ಣಿಮಾ ಆಫೀಸಲ್ಲೇ ಸ್ಟಡಿ ಕ್ಯಾಮ್ ಬುಕ್ಕಿಂಗ್ ಬಂತು. ನಾನು ಅವಾಗ ಹೊಸಾಗಿ ಆಪ್ರೇಟ್ರು, ಎಲ್ಲ ಬ್ಯಾಟ್ರಿ ಚಾರ್ಜ್ ಹಾಕಿಬಿಟ್ಟು ನಾಳೆ ನಂಗೆ ಖುಷಿ, ಇಂಡಿಪೆಂಡೆಂಟ್ ಆಗಿ ಆಪ್ರೇಟರ್ ಆಗಿ ಹೋಗ್ತೀನಿ ಅಂದರೆ ನನಗೊಂಥರ ಹೆಮ್ಮೆ ಕೆಲಸ ಅಲ್ಲ. ಆದರೆ ಹೆಮ್ಮೆಗಿಂತ ಭಯ ಏನಾಗುತ್ತೆ ಅಂತೇಳಿ, ಬೆಳಿಗ್ಗೆ ಇವತ್ತು ಆಫೀಸಿಗೆ ಹೋಗಿಬಿಟ್ಟು ಬ್ಯಾಟ್ರಿ ಚಾರ್ಜ್ ಹಾಕಿ ಏನೇನು ನಮ್ಮ ಕ್ಯಾಮ್ರಾಗೆಲ್ಲ ಏನೇನು ಬೇಕೆಲ್ಲ ರೆಡಿ ಮಾಡಿಕೊಂಡು ಮನೆಗೆ ಬಂದೆ. ಮನೆಗೆ ಬಂದು ಇನ್ನೇನು ಅದೇ ನನ್ನ ಮನಸ್ಸಲ್ಲಿ ಕನಸಲ್ಲೆಲ್ಲ ನಾಳೆ ನಾನು ಆಪ್ರೇಟರ್ ಆಗಿ ಹೋಗ್ತೀನಿ ಅನ್ನೋದೊಂದು ಖುಷಿ ಇರ್ತದೆ ಜನಗಳಿಗೆ. ಒಂದು ಸಿನಿಮಾ ಇಂಡಸ್ಟ್ರೀಲಿ ಕಮ್ಮಿ ಅಂದರೆ 105 ಜನ ಕೆಲಸ ಮಾಡ್ತಾ ಇರ್ತಾರೆ, ಏ ಇವನು ಸ್ಟಡಿ ಕ್ಯಾಮ್ ಆಪ್ರೇಟರ್ ಅಂತೆ ಅಂದಾಗ ಪಬ್ಲಿಸಿಟಿ ಆಗುತ್ತೆ, ಅದು ಖುಷಿ ನಮ್ಗೆ. ಹೋಗ್ಬೇಕು ಬೆಳಿಗ್ಗೆ ಹೋದೆ, ಬೆಳಿಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಬೆಳಿಗ್ಗೆ 6:30 ಹೋಗೋನು, 6 ಗಂಟೆಗೆ ಆಫೀಸಿಗೆ ಹೋದೆ. ಬಾ ಅಲ್ಲಿ ಆಫೀಸಲ್ಲಿ ಮ್ಯಾನೇಜರ್ ಬಾಗಲು ತೆಗೆದಿದ್ರು, ಮತ್ತೆ ಬ್ಯಾಟ್ರಿ ಎಲ್ಲ ಚಾರ್ಜ್ ಆಗಿದೆ ಚೆಕ್ ಮಾಡ್ಕೊಂಡೆ, ಎಲ್ಲ ಪ್ಯಾಕ್ ಮಾಡ್ಕೊಂಡೆ. ಯೂನಿಯನ್ ಗಾಡಿ ಬಂತು, ಗಾಡಿಗೆ ಲೋಡ್ ಮಾಡಿದೆ. ಲೋಡ್ ಮಾಡಿದ ತಕ್ಷಣ ಅಲ್ಲಿಂದ ಖುಷಿ ನನಗೂ, ಇನ್ನೊಬ್ಬ ನಮ್ಮ ಒಬ್ಬ ನನಗೊಬ್ಬ ಅಸ್ಟೆಂಟನ್ನು ರೆಡಿ ಇಲ್ಲೇ ಮಾಡಿಕೊಂಡೆ, ಫೋಕಸ್ ಎಲ್ಲ ಅಲ್ಲೇ ಮಾಡ್ತಾರೆ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಗಾಡಿಗೆ ರೆಡಿ ನೇನು ಓಡಬೇಕು. ಅಲ್ಲಿ ನಮ್ಮ ಯೂನಿಯನ್ನಿಂದ ಬಂದಿತ್ತಲ್ಲ ಗಾಡಿ, ಆ ಡ್ರೈವರಿಗೆ ಒಂದು ಫೋನ್ ಮಾಡ್ತಾರೆ ಯಾರ ಮ್ಯಾನೇಜರು, ಲೋಡ್ ಮಾಡಾಯ್ತಾ ಗಾಡಿ ಕ್ಯಾಮ್ರಾನ ಅಂತ. ಹ್ಞೂ ಅಣ್ಣ, ಲೋಡ್ ಮಾಡಿಕೊಂಡು ಹೊರಡಕ್ಕೆ ರೆಡಿ ಆಗ್ತಾಯಿದ್ದೀವಿ ಅಂತ ಅಂದರು. ಯಾಕೆ ಅಂತ ಅವ್ರು ಕೇಳ್ಯಾರೆ. ಆ ಕೇಳಿದಾಗ ಇಲ್ಲ ಏನು ಹೇಳಕ್ಕೆ ಹೋಗ್ಬೇಡಿ, ಶೂಟಿಂಗ್ ಕ್ಯಾನ್ಸಲ್ಲು ಅಂತ ಹೇಳಿ ಅಂದರು ಅವರಿಗೆ. ಆಮೇಲೆ ಸುಧಾಕರ ಅಂದರು, ಏ ಶೂಟಿಂಗ್ ಕ್ಯಾನ್ಸಲ್ ಅಂತೆ, ಒಂದು ಕೆಲಸ ಮಾಡು ಅನ್ಲೋಡ್ ಮಾಡಿಬಿಡು, ನಾನು ಬೇರೆ ಯಾವ್ದಾದ್ರು ಡ್ಯೂಟಿ ಇದ್ದರೆ ಹೋಗ್ತೀನಿ ಅಂದರು. ಗಾಡಿ ಇರೋರ್ದು ಅಲ್ವಾ, ಆಯಿತು ನಾನು ಇಳಿಸ್ದೆ ಅದನ್ನು ಸಾಮಾನೆಲ್ಲ ಇಳಿಸ್ದೆ. ಏನು ಮೊದಲನೇ ಒಂದು ನಮಗೆ ಸಂತೋಷದ ಸುದ್ದಿಲಿ ನಮ್ಗೆ ದುಃಖಕರ ಆಗೋಯ್ತಲ್ಲ ಅಂತೇಳಿ ಸಾಮಾನೆಲ್ಲ ಇಳಿಸ್ಬಿಟ್ಟೆ. 10 ನಿಮಿಷ ಆಫೀಸಲ್ಲೇ ಕೂತ್ಕೊಂಡೆ, ಏನು ಹಿಂಗಾಯ್ತಲ್ಲ ಅಂತೇಳಿ. ಆದರೆ ನನ್ನ ಮನಸ್ಸಲ್ಲಿ ಒಂದು ಮನಸ್ಸು ಏನು ಹೇಳ್ತದೆ, ಏ ದಡ್ಡ ನಿಮ್ಗೆ ಇದು ಇವತ್ತೇ ಏನು ಮುಗೀತ ಜೀವನ, ಇವತ್ತಲ್ಲ ನಾಳೆ ಬರ್ತದೆ, ಸೇ ಕೋಪ ಬೇಜಾರು ಮಾಡ್ತೀಯಾ ಅಂತೇಳಿ ನನ್ನ ಮನಸ್ಸಿಗೆ ನಾನೇ ಬೇಜಾರು ಮಾಡ್ಕೊಂಡು ಮನೆಗೆ ಬಂದು ಮಲ್ಕೊಂಡೆ. ನೀವು ಏನಪ್ಪ ಹಿಂಗಾಯಿತು, ತಿಂಡಿನೂ ತಿನ್ನಲಿಲ್ಲ, ಬೆಳಿಗ್ಗೆ ಹೋಗೋಂಥದ್ದು ಎಷ್ಟು ಬೇಗ ಹಿಂಗಾಯ್ತಲ್ಲ ಅಂತ. ಬಂದು ಮನೇಲಿ ಮಲಗಿದ್ದೀನಿ, ನಿದ್ರೆ ಬರ್ತಾಯಿಲ್ಲ, ಯಾಕೋ ನಿನ್ನ ಪಾಡಿಗೆ ನಿನಗೆ ಇನ್ನೂ ವಯಸ್ಸಿದೆ, ಕಲಿಯೋದು ಇನ್ನೂ ಮುಂದಿದೆ, ನನಗೆ ಇನ್ನೊಂದು ಮುಖದಲ್ಲಿ ಹೇಳ್ತಾ ಇದೆ, ಇನ್ನೊಂದು ಯಾರೋ ಬಂದು ಹೇಳ್ದಂಗೆ, ಯಾಕೆ ನೀನು ನಾಳೆ ಇನ್ನೊಂದು ಬರ್ತದೆ, ಇವತ್ತು ಒಂದು ದಿವಸಕ್ಕೆ ಮುಗಿದೋಯ್ತು ನಿನ್ನ ಜೀವನ ಅಂತ. ಸರಿ ಅಂತೇಳಿ ನನಗೆ ನಾನೇ ಧೈರ್ಯ ತಗೊಂಡು ಸೀದಾ ಹೋದೆ. ಆಯಿತು, ಅಲ್ಲಿ ಬೇಜಾರಾಯಿತು, ಆದರೂ ಮನಸ್ಸು ಕೇಳಲಿಲ್ಲ. ರಾತ್ರಿ ಮಲಗಿದ್ದೀನಿ ಬೆಡ್ ಮೇಲೆ, ನನ್ನಷ್ಟಕ್ಕೆ ನಾನೇ ಅಳ್ತಾ ಇದ್ದೀನಿ,
ಸರ್ ಇವತ್ತು ಆಪ್ರೇಟರ್ ಅಂತ ಹೋಗೋನು ಹಿಂಗಾಗಿಬಿಡ್ತಲ್ಲ ಅಂದರೆ. ಆದರೆ ನನಗೆ ಮನಸ್ಸಲ್ಲೊಂದು ಕೊರಿತಾ ಇತ್ತು, ಇದು ನಿಜವಾಗಿ ಶೂಟಿಂಗ್ ಕ್ಯಾನ್ಸಲ್ ಆಯ್ತಾ ಇಲ್ವಾ ಅಂತೇಳಿ ನನಗೆ ಗೊತ್ತಿರೋ ಹುಡುಗರ ಹತ್ರ, ಏ ಪೇ ಶೂಟಿಂಗ್ ನಡೀತಾ ಇದೆಯಾ ಅಂತ. ಹ್ಞೂ ನಡೀತಾ ಇದೆಯಲ್ಲ, ಯಾಕೆ ಏನಾ ಯಾಕೆ ನೀನು ಬರಲಿಲ್ಲ ಅಂದರೆ, ಇಲ್ಲ ನಾನು ಬಂದಿಲ್ಲ ನಡೀತಾ ಇದೆಯಾ ಅಂದೆ. ಕ್ಯಾಮ್ರಾ ಯಾರು ಬಂದಿದೆ, ಕ್ಯಾಮ್ರಾ ಇಂಥವ್ರದ್ದು ಬಂದಿದೆ ಅಂತ ಹೇಳಿದ್ರು. ಯಾಕೆ, ಯಾಕಂದರೆ ಅವ್ರಿಗೆ ಮನಸ್ಸಿನ ಹೋಗ್ಬಾರ್ದು, ಅವ್ರ ಹೆಸರು ಹೇಳೋದು ಬೇಡ. ಹಾಂ ಯಾಕೆ ಎಷ್ಟೇ ಇದ್ರೂ ಅವ್ರ ಮನಸ್ಸಿನ ಹೋಗೋದು ಬೇಡ, ಇಂಥವ್ರದ್ದು ಬಂದಿದೆ ಅಂತ ಇದ್ರು. ಹೌದಾ, ಸರಿ ಹೌದಾ, ಮತ್ತು ಕ್ಯಾನ್ಸಲ್ ಸ್ಟಡಿ ಕ್ಯಾಮ್ ಅಂತ ಹೇಳಿದ್ರಲ್ಲ ಅಂದರು. ಸರಿ ಬಿಡಪ್ಪ ಅಂತೇಳಿ ಮತ್ತೆ ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ, ನನಗೆ ಅಲ್ಲಿ ಪೂರ್ತಿ ಸಂಪೂರ್ಣ ಚಿತ್ರಣ ನನಗೆ ಅರ್ಥ ಆಯಿತು. ಸರಿ ಅಂತೇಳಿ ಅದು ಬಿಟ್ಟೆ, ಆಯಿತು, ಬೇಜಾರಾಯಿತು, ದುಃಖ ಆಯಿತು, ಆದರೂ ಪರವಾಗಿಲ್ಲ ಮತ್ತೆ ಈಗ ಮರಳಿ ಯತ್ನ ಮಾಡು ಅಂತೇಳಿ ಆಯಿತು ಹೋದೆ. ತಿರ್ಗಾ ಅವರಿಗೆ ಅಸ್ಟೆಂಟಾಗಿ ಮರುದಿನದಿಂದ ನಾನು ಈ ಆಪ್ರೇಟರ್ ಇಲ್ಲ ಅಂದರೆ ಅಸ್ಟೆಂಟಾಗಿ ಹೋಗಲೇಬೇಕಲ್ಲ, ತಿರ್ಗಾ ಅವ್ರ ಜೊತೆನೇ ಅಸ್ಟೆಂಟಾಗಿ ಹೋದೆ. ಒಂದಷ್ಟು ದಿನ ಕೆಲಸ ಮಾಡಿದೆ. ಪ್ರೇಮ್ ನನಗೆ ಅವಾಗ ವಯಸ್ಸು 24 22 24 ಆಜುಬಾಜಲ್ಲಿತ್ತು ಅಂದ್ಕೊಳ್ಳಿ. ಹೌದೌದು, ತುಂಬ ದುಡ್ಡು, ಹೌದು ಹೌದು, ಏನೋ ಮಾಡ್ಬೇಕಂತೇಳಿ ಅವಾಗ ಒಂದೇ ಒಂದು ತೀರ್ಮಾನ ಆಯ್ತು, ಏನು ಮಾಡೋದು, ಏನೇ ಆಗಲಿ ಕಷ್ಟ ಸುಖ ಇವತ್ತು ಒಂದೇ ದಿನಕ್ಕೆ ಮುಗಿಲಿ, ಇವತ್ತೊಂದು ದಿನ ಆಪ್ರೇಟರ್ ಅನ್ಸ್ಕೊಂಡು ಬಂದುಬಿಟ್ರೆ ಏನಿಲ್ಲ, ಒಂದ್ಸರಿ ಬಿದ್ದು ಮೇಲೆ ಹೇಳಬೇಕು. ಆ ಬಿದ್ದು ಹೇಳುವ ಅಷ್ಟೊತ್ತಿಗೆ ನನಗೆ ದಾಮಣ್ಣನ ಜೊತೆಲಿ ಹೋದೆ, ಇದೇ ಸೇಫ್ಟಿ ಪ್ರಕಾಶರ ಜೊತೆಲಿ ಹೋದೆ ಸ್ಟಡಿ ಕ್ಯಾಮ್ಗೆ. ತುಂಬ ಪಿಕ್ಚರ್ಗಳು ಮಾಡಿದ್ವಿ, ಎಲ್ಲೇ ನೋಡಿದ್ರು ಏ ಸೇಫ್ಟಿ ಸುಧಾಕರ್, ಸ್ಟಡಿ ಕ್ಯಾಮ್ ಅಂದರೆ ದಾಮಣ್ಣ ಬಿಟ್ಟರೆ ನೆಕ್ಸ್ಟ್ ಸೇಫ್ಟಿ ಸುಧಾಕರ್ ಅಂತೇಳಿ, ಎಲ್ಲ ಒಂಥರ ಅಷ್ಟು ಫೇಮಸ್. ಕೆಲಸದಲ್ಲಿ ಫೇಮಸ್ ಇಲ್ದಿದ್ರು ಹೆಸರಲ್ಲಿ ಫೇಮಸ್ ಆಗಿದ್ವಿ. ಹಾಗೆ ಮಾಡ್ಕೊಂಡು ಮಾಡಿಕೊಂಡು ನಾನು ಮತ್ತೆ ಇಂಡಿಪೆಂಡೆಂಟಾಗಿ ಅವರಲ್ಲಿ ಒಂದು ಎರಡು ಸೆಟಪ್ ಹಾಕಿದ್ರು, ಎಲ್ಲಿ ನಮ್ಮ ಪೂರ್ಣಿಮಾದಲ್ಲಿ ಒಂದು ಸ್ಟಡಿ ಕ್ಯಾಮ್ ಸೆಟಪ್ ಇತ್ತು, ಈ ಅಣಜಿ ನಾಗರಾಜರು ಸಪ್ರೇಟ್ ಯೂನಿಟ್ ಮಾಡಿದ್ರು. ಆವಾಗ ಅಣಜಿ ನಾಗರಾಜರ ತಮ್ಮನೇ ಸೇಫ್ಟಿ ಪ್ರಕಾಶ್, ಅಲ್ಲಿ ಸ್ಟಡಿ ಕ್ಯಾಮ್ ಇದ್ದಾಗ ಅವ್ರದ್ದು ಎಷ್ಟೇ ಆದರೂ ಓನು ಅಂತಾದಾಗ ಅಲ್ಲಿಗೆ ಹೋದರು ಅವರು. ಪೂರ್ಣಿಮಾ ಸೆಟಪ್ ಹಾಗೆ ಉಳಿತು. ನಾನೇನು ಮಾಡಿದೆ, ಅಲ್ಲೂ ಕೆಲಸ ಮಾಡ್ತಾಯಿದ್ದೆ ಅಣಜಿಯವ್ರ ಜೊತೆಲಿ ಇದ್ದಾಗ, ಇಲ್ದಿದ್ದಾಗ ಬುಕ್ಕಿಂಗ್ ಬೇರೆ ಇಟ್ಕೊಂಡು ನಾನು ಇಲ್ಲಿಂದ ಡೈರೆಕ್ಟಾಗಿ ನಾನು ತೊಗೊಂಡಾಗ ಕೆಲಸ ಮಾಡ್ತಾಯಿದ್ದೆ. ಅಲ್ಲಿಂದ ನಾನು ಆಪ್ರೇಟರ್ ಅಂತ ಅಲ್ಲಲ್ಲಲ್ಲೇ ಸ್ವಲ್ಪ ಗುರುತಿಸ್ಕೊಳ್ಳೋಕ್ಕೆ, ನನಗೆ ಆದ ಒಂದಷ್ಟು ಜನ ಕ್ಯಾಮ್ರಾಮೇನು, ಏ ನಮ್ಮ ಹುಡುಗ ಮಾಡ್ತಾನೆ ಬಿಡಪ್ಪ ಅಂಥೇಳಿ, ನಮಗೆ ಅದರ ನೀವು ಮಾಡೋ ಚೆನ್ನಾಗಿ ಮಾಡ್ತೀವಿ ಬಿಡ ಮಾಡೋ ಅಂಥೇಳಿ. ಎಲ್ಲದೂ ನಾನು ನೆನೆಸ್ಕೋಬೇಕಂದ್ರೆ ನಮಗೆ ಸುಂದರನಾಥ್ ಸುವರ್ಣರು ನಮ್ಮ ಗುರುಗಳು, ಯಾಕೆ ಮಾಡ್ತೀಯ ಮಾಡ, ನೀನೇ ತೊಗೊಂಬರ ಸ್ಟಡಿ ಕ್ಯಾಮ್ ನಮ್ಮ ಪಿಚ್ಚರಿಗೆ ತೊಗೊಂಬರ ಮಾಡ, ಎರಡು ದಿನ ಮಾಡ ಮುಗಿದು. ಅದು ಸಿನಿಮಾ ಹೆಸರು ನನಗೆ ಸರಿಯಾಗಿ ನೆನಪಿಲ್ಲ, ಸುಂದರನಾಥ್ ಸುವರ್ಣದ ಆಲ್ಮೋಸ್ಟ್ ಎಲ್ಲ ಪಿಕ್ಚರ್ಗಳು ನನಗೆ, ನಾನು ದುನಿಯಾದಲ್ಲಿ ಮಾಡಲಿಲ್ಲ, ಫಸ್ಟಲ್ಲಿ ಮಾಡಲಿಲ್ಲ, ಆಮೇಲೆ ಎರಡನೇ ಶೆಡ್ಯೂಲಲ್ಲಿ ಹೋದೆ. ಅದೇ ಈ ನಮ್ಮ ಪ್ರಕಾಶರು ಬ್ಯುಸಿ ಆದರು, ಆ ಬ್ಯುಸಿ ಆದಾಗ ಅವ್ರು ಬೇರೆ ಪಿಕ್ಚರಿಗೆ ಹೋದಾಗ ಇದೇ ಜೂನಿಯರ್ಗೆ ಮತ್ತೆ ನಾನು ಹೋಗಿ ಮಾಡ್ಕೊಂಬಂದೆ. ನೈಸ್ ರೋಡಲ್ಲಿ ಶೂಟಿಂಗ್ ಮಾಡಿದೆ, ಅಲ್ಲೇ ಆಪ್ರೇಟರ್ ಆಗಿ ಹೋದೆ ನಾನು. ಅವಾಗ ನನ್ನ ಎಕ್ಸ್ಪೆಕ್ಟ್ ಮಾಡಿಕೊಂಡ್ರು, ಮುಂಚೆ ನಮ್ಮವರು ಅವರು ಎಕ್ಸ್ಪೆಕ್ಟ್ ಮಾಡಿದ್ರು, ಪ್ರೊಡ್ಯೂಸರ್ ಡೈರೆಕ್ಟ್ರು ಮತ್ತು ಕ್ಯಾಮ್ರಾಮ್ಯಾನ್ ಓಕೆ ಮಾಡ್ತಾನೆ ಬಿಡಿ ಅಂತೇಳಿ. ಆದರೆ ನಮ್ಮನ್ನು ಕಳಿಸೋರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಇವರೇ ಮಧ್ಯದಲ್ಲಿ ಇದು ಮಾಡಿಬಿಟ್ಟು ಅವರು ಹೋದರು. ನೆಕ್ಸ್ಟ್ ನಾನು ಒಂದೊಂದಾಗಿ ಒಂದೊಂದಾಗಿ ಅಲ್ಲಿ ಇಲ್ಲಿ ಚಿಕ್ಕ ಚಿಕ್ಕ ಪಿಕ್ಚರ್ಗಳು ನಮಗೆ, ನಾನು ಸ್ಟಡಿ ಕ್ಯಾಮ್ ಹಾಕಿದ್ದೀನಿ ಅಣ್ಣ, ನಾನು ಆಪ್ರೇಟ್ ಆಗಿ ಮಾಡ್ತಾಯಿದ್ದೀನಿ, ಹೇಳೋಣ ಆಯ್ತಪ್ಪ ಹೇಳ್ತೀನಿ ಬಿಡು ಅಂಥೇಳಿ. ಈ ಥರ ಅಷ್ಟೊಂದಿಲ್ಲ, ನೆಗೆಟಿವ್ ಕ್ಯಾಮ್ರಾ ಎರಿತ್ರಿ ಕ್ಯಾಮ್ರಾ ಓವಲೆನ್ಸು ಅದನ್ನ ಹಾಕ್ಕೊಂಡು ಬರ್ತಾ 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 ನಾನು ಆಪ್ರೇಟ್ರ್ ಅಂತ ಒಂದು ಸ್ವಲ್ಪ ಪಬ್ಲಿಸಿಟಿ ಆಯಿತು, ಚೆನ್ನಾಗಿ ಮಾಡ್ಕೊಂಡು ಬಂದೆ ಕೆಲಸ. ಕೆಲವರಿಗೆ ಓಕೆ, ಕೆಲವರಿಗೆ ಬೇಡ ನೀನೇ ಬರೋ, ಪ್ರಕಾಶ್ ನೀನೇ ಬಂದುಬಿಡ, ಸುಧಾಕರ್ ಬೇರೆ ಕಡೆಗೆ ಕಳಿಸೋ, ಇಬ್ಬರು ಚೆನ್ನಾಗಿದ್ವಿ ಚೆನ್ನಾಗಿ. ಅವ್ರ ಕಂಪ್ನೀಲಿ ಇಲ್ಲಿ ಪೂರ್ಣಿಮಲ್ಲಿ ಇಲ್ಲ ಅಂದರೆ ನಾನು ಅವ್ರ ಕಂಪ್ನೀಲೇ ಮಾಡ್ತಾಯಿದ್ದೆ, ಇಲ್ಲಿ ಅಣಜಿ ನಾಗರಾಜ್ ಕಂಪ್ನೀಲೇ ಮಾಡ್ತಾಯಿದ್ದೆ. ಅವ್ರು ಹೇಳ್ತಾಯಿದ್ರು, ಏಯ್ ನಿಮ್ಮದು ಎರಡು ಸೆಟಪ್ ಇದೆಯಲ್ಲ, ನಾಳೆ ಒಂದು ಬೇರೆ ಬುಕ್ಕಿಂಗ್ ಇದೆ, ಸುಧಾ ನೀನು ಅಲ್ಲಿಗೆ ಹೋಗು ಅಂತ. ಹಂಗೆ ಹೋಗ್ತಾ ದತ್ತ ಪಿಕ್ಚರಿಗೆ ಹೋದ್ವಿ, ಜರ್ಮನಿಗೆ ಹೋದ್ವಿ ದತ್ತ ಪಿಕ್ಚರಿಗೆ, ದರ್ಶನ್ ಸಾರ್ದು. ಅಲ್ಲಿ ನಾನು ಪ್ರಕಾಶು ಇಬ್ಬರೂ ಅವರು ಆಪ್ರೇಟ್ರು, ನಾನು ಅಸ್ಟೆಂಟ್ ಫೋಕಸ್ ಅಸ್ಟೆಂಟಾಗಿ ಹೋದ್ವಿ. ಅಲ್ಲಿ ಪ್ರಕಾಶಿಗೆ ಒಂದು ಸರಿ ಏನಾಯಿತು, ಹುಷಾರಿಲ್ದಂಗೆ ಆಗಿಬಿಡ್ತು, ಫುಲ್ಲು ಜ್ವರ ಬಂದುಬಿಡ್ತು, ಬೆಳಿಗ್ಗೆ ಎದ್ದೇಳೋಕ್ಕಾಗಲಿಲ್ಲ. ನಮ್ಮ ಇನ್ನೊಬ್ಬರು ಕ್ಯಾಮ್ರಾಮ್ಯಾನ್, ಈ ಕ್ಯಾಮ್ರಾಮ್ಯಾನ್ ಆಗಿದ್ದಾರೆ ಮೂರ್ತಿ ಅಂತ, ವಿನಸ್ ಮೂರ್ತಿ ಅಂತೇಳೆ, ಅವರು ಮೇನ್ ಕ್ಯಾಮ್ರಾಗೆ ಫೋಕಸ್ ಅಸ್ಟೆಂಟ್. ಅಲ್ಲಿ ಅವಾಗ ದತ್ತ ಪಿಚರ್ ಟೈಮಲ್ಲಿ ಅವರು ಕ್ಯಾಮ್ರಾಮ್ಯಾನ್ ಆಗಿದ್ರು, ಮೇನ್ ಅವರಿಗೆ ಪರ್ಸ್ನಲ್ ಕ್ಯಾಮ್ರಾಮ್ಯಾನ್ ಥರ ಬರೋರು. ಅಲ್ಲಿ ಬಂದಾಗ ಇವರಿಗೆ ಹುಷಾರಿಲ್ದಂಗೆ ಆಯಿತು ಪ್ರಕಾಶಿಗೆ. ಸಾಂಗು ಚಿನ್ನಿ ಪ್ರಕಾಶ್ ಮಾಸ್ಟರ್ ಸಾಂಗು, ದರ್ಶನ್ ಸಾರು, ರಮ್ಯವರು, ಸ್ಟಡಿ ಕ್ಯಾಮ್ ಬೇಕು ಅಂತೇಳಿ ತೊಗೊಂಡೋಗಿದ್ದೀವಿ, ಮಾಡಲಿಲ್ಲ ಅಂದರೆ ಏಯ್ ಸುಧಾ ದರ್ಶನ್ ಸರ್ ಮಾಡೋ ನೀನು, ಯಾಕೆ ಭಯ ಹಾಕ್ಬಿಡ್ತೀನಿ ನಾನಿದ್ದೀನಿ, ಅದನ್ನು ನೆನೆಸ್ಕೋಬೇಕು ಯಾರಿಗೆ, ನಮ್ಮ ದರ್ಶನ್ ಸರಿಗೆ ಮಾಡೋ, ಯಾಕೆ ಮಾಡ್ತಾ ಇಲ್ಲ ನೀನೇನು ಹೊಸಬನನ್ನ ಮಾಡೋ ನಾನಿದ್ದೀನಿ ಅಂತೇಳಿ. ಒಂದಿನ ಫುಲ್ಲು ಆಪ್ರೇಟ್ರು ನಾನೇ ಜರ್ಮನಿಯಲ್ಲಿ, ಬಾರೇ ಅಂತೇಳಿ ಗಜ ಪಿಕ್ಚರ್, ಬಾರೇ ಅಂತ
ಮೀನ ಮೀನ ಮೀನಾಕ್ಷಿ ಆ ಇದರಲ್ಲಿ ಮಧ್ಯದಲ್ಲಿ ಒಂದಿನ ಫುಲ್ ಒಂದು ದಿನ ನಾ ಮಾಡಿದೆ. ಅವ್ರು ಬಂದು ಹಿಂಗೆ ನಿಂತ್ಕೋತಾರೆ ರಮ್ಯಗೆ ಈ ಥರ ಇಪ್ಪಲ್ಲಿ ಹೊಡಿತಾರೆ, ಆವಾಗ ದರ್ಶನ್ ಸರ್ ಬೀಳ್ತಾರೆ, ಬಿದ್ದಾಗ ನಾನು ಲೋ ಮಂಟಲ್ಲಿ ಅವ್ರ ಮೇಲೆ ಹೋಗಬೇಕು, ಅಲ್ಲಿಂದ ಬ್ಯಾಕ್ ಬಂದರೆ ಮೇಡಮ್ ಮೇಲೆ ಬರಬೇಕು. ಆ ಶಾರ್ಟ್ ಫಸ್ಟ್ ಫಸ್ಟನೇ ಹೈ ಮಂಟ್ ಆದರೂ ಮಾಡ್ಬೋದು, ಲೋ ಮಂಟ್ ಅಂದಾಗ ಏನಾಗುತ್ತೆ ಬ್ಯಾಲೆನ್ಸಿಂಗ್ ಗೊತ್ತಾಗಲ್ಲ. ಆದರೂ ಮಾಡಿದೆ. ದರ್ಶನ್ ಸರ್ ಏಯ್ ಮಾಡ್ತೀಯ ಮಾಡಿ, ಇವತ್ತೆಲ್ಲ ಅವನಿಗೆ ಹುಷಾರಿಲ್ಲ ಕಣ, ನಿಂದೇ ನೀನು ಆಪ್ರೇಟ್ರು, ಭಯ ಬೀಳ್ಬೇಡ ಬಿಡ ಮಾಡ ಅಂತೇಳಿ ನಮಗೆ ಸುಮ್ಮನೆ ಹೇಳಿದ್ರೆ ನಮಗೆ ತುಂಬ ಸಾಥ್ ಕೊಟ್ಟಿದ್ದಾರೆ ದರ್ಶನ್ ಸರ್. ಒಂದು ಸರಿ ಪಿಕ್ಚರ್ ಪ್ರಕಾಶ ಹೋದರೆ ನೆಕ್ಸ್ಟು ಫಾರಿನಿಗೆ ನೀನು, ಇಬ್ಬರು ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ನೀನು ಒಂದು ಪಿಕ್ಚರಿಗೆ ಹೋದರೆ ನೀನು ಒಂದು ಪಿಕ್ಚರಿಗೆ ಹೋಗಬೇಕು ಅಂತೇಳಿ ದರ್ಶನ್ ಸರ್ ಯಾವಾಗಲೂ ಹೇಳೋರು. ಅವರೊಂಥರ ಕಾಮನ್ ಆಗಿ ಅವ್ರ ಥರ ಒಂದು ಪ್ರೀತಿ ತೋರಿಸ್ಕೊಂಡು ಇದು ಮಾಡಿದವ್ರು ಇರೋಲ್ಲಿ ನಾನು ತುಂಬ ನೋಡಿದ್ದೀನಿ. ಬಟ್ ಅವರು ಹುಡುಗರ ಜೊತೆಲಿ ತುಂಬ ಮಿಂಗಲಾಗಿ ನಮ್ಮ ಹುಡುಗರು ಅಂದರೆ ತುಂಬ ಇದು ಮಾಡೋರು. ಅದನ್ನು ನಾವು ಯಾಕೆ ಇಂಥ ಜಾಗದಲ್ಲಿ ನೆನೆಸ್ಕೋಬೇಕಂದ್ರೆ ಒಳ್ಳೆತನನ ನೆನೆಸ್ಬಿಟ್ಟಿವಿ. ಹೌದು, ಅವರು ಟೆಕ್ನಿಷಿಯನ್ ಜೊತೆಲಿ ಕೆಲಸ ಮಾಡಿದ್ರಿಂದ ಹುಡುಗರು ಕೆಲಸ ಮಾಡ್ತಾರೆ. ನನ್ನ ಪಿಕ್ಚರ್ ಆದರೆ ಏನು, ನೀನು ಮಾಡ್ತೀಯ ಮಾಡ, ಏನು ಬೇರೆ ಕಡೆ ಮಾಡಿಲ್ವನ ಮಾಡ, ನಾನಿದ್ದೀನಿ, ಯಾಕೆ ಭಯ ಬೀಳ್ತೀಯ. ಅದೇ ಎಲ್ಲ ಅವ್ರದ್ದು ಬೇರೆ ಬೇರೆ ಪಿಕ್ಚರಿಗೂ ಇಲ್ಲಿ ಬೆಂಗಳೂರಲ್ಲೂ ಹೋಗಿ ಮಾಡಿದ್ವಿ, ತುಂಬ ಪಿಕ್ಚರ್ ಮಾಡಿದ್ವಿ. ಅದು ಇದು ಅನ್ನಂಗಿಲ್ಲ, ಎಲ್ಲ ಪಿಕ್ಚರು ಸುಂಟ್ರಗಾಳೇ ಆಗಿರ್ಬೋದು, ಇನ್ನೂ ಬೇರೆ ಬೇರೆ ಪಿಕ್ಚರ್ಗಳು ಸಡನ್ಲಿ ನೆನಪು ಬರಲ್ಲ ಎಲ್ಲ. ನಮ್ಮ ಮನೆ ನಾರ್ಮಲ್ ಆಗಿ ಹಂಚಿನ ಮನೆ ಊರಲ್ಲಿ. ನಾವು ಬೆಂಗಳೂರಿಗೆ ಬಂದಮೇಲೆ ಒಳ್ಳೆ ರೀತಿಯಲ್ಲಿ ನಾವು ಈಗ ನಾಲ್ಕು ಜನ ಫ್ರೆಂಡ್ಸು ಅಂದಾಗ ಊರಿಗೆ ಹೋಗಿ ಬರ್ತೀನಿ ಅಂತಾರೆ. ಏ ನಿಮ್ಮದಿನ ಹಿಂಗೆ ಚಿಕ್ಕ ಮನೆ ಇದೆಯಲ್ಲ ಅಂದಾಗ ನಾನು ಬೆಂಗಳೂರಿಗೆ ಬಂದಮೇಲೆ ಊರಲ್ಲಿ ಒಂದು ಮನೆ ಕಟ್ಟಿದ್ವಿ, ನಮ್ಮ ತಂಗಿ ಮದುವೆ ಮಾಡಿದ್ವಿ, ಅದಾದಮೇಲೆ ನಮ್ಮ ಅಣ್ಣಂಗೆ ಮ್ಯಾರೇಜ್ ಮಾಡಿದ್ವಿ. ಒಳ್ಳೆ ರೀತಿಯಲ್ಲಿ ಸ್ವಲ್ಪ ನಾವು ಡೆವಲಪ್ ಆಗ್ತಾ ಬಂದ್ವಿ, ನಮ್ಮನ್ನು ಜನ ಗುರ್ತು ಹಿಡಿಯಂಗಾಯ್ತು. ಓ ಪರವಾಗಿಲ್ಲ, ಇಂಥವ್ರ ಮಕ್ಕಳಪ್ಪ ಹಿಂಗಿದ್ದಾರೆ, ಪರವಾಗಿಲ್ಲ ಒಳ್ಳೆ ಹುಡುಗರು. ನಾವು ಬೆಂಗಳೂರಿಗೆ ಬಂದಮೇಲೆ ಸಂಪಾದನೆ ಮಾಡಿದ್ದೀವಿ. ಊರಲ್ಲಿ ಜಮೀನಿತ್ತು, ಅಷ್ಟು ಉತ್ಪತ್ತಿ ಕಮ್ಮಿ. ಈಗ ಭತ್ತದ ಗದ್ದೆಯಲ್ಲಿ ಉತ್ಪತ್ತಿ ಕಮ್ಮಿ, ಅದೇ ಅಡಿಕೆ ಅಥವಾ ವಾಣಿಜ್ಯ ಬೆಳೆ ಏನಾರಿದ್ರೆ ಸ್ವಲ್ಪ ಇದು ಜಾಸ್ತಿ ಇರುತ್ತೆ. ಹಾಗಾಗಿ ಭತ್ತದ ಗದ್ದೆಯಲ್ಲಿ ನಾವು ಅದು ಮಾಡಿಕೊಂಡು ಅಲ್ಲಿಂದ ಬೆಂಗಳೂರಿಗೆ ಬಂದಮೇಲೆ ಒಂದು ಮನೆ ಮಾಡಿದ್ವಿ. ನಾವು ಅಲ್ಲಿ ಅಕ್ಕಪಕ್ಕದಲ್ಲಿ ಸ್ವಲ್ಪ ಡೆವಲಪ್ ಆದ್ವಿ. ಇವತ್ತು ನಮ್ಮನ್ನು ಜನ ಊರಲ್ಲೂ ಕೂಡ ಗುರುತಿಸ್ತಾರೆ, ಇಂಥವ್ರ ಮಕ್ಕಳಪ್ಪ ಹೊರಗಡೆ ಇದ್ದಾರೆ. ಅಲ್ಲಿಂದ ಶೂಟಿಂಗ್ಗೆ ಹೋಗಿ ಬರ್ತಾ ಇದ್ದೀವಿ. ನಾವು ಒಂದು 6 ತಿಂಗಳಿಗೆ ಒಂದು ಸರಿನ, ವರ್ಷಕ್ಕೊಂದು ಸರಿನ, ಒಂದು 6 ತಿಂಗಳಿಗೆ ಒಂದು ಸರಿ ಈ ಗಣೇಶನ ಹಬ್ಬ ಬಂದರೆ, ಇಲ್ಲ ಗಣೇಶನ ಹಬ್ಬಕ್ಕೆ ಹೋಗ್ತಿರ್ಲಿಲ್ಲ, ದೀಪಾವಳಿ ಹಬ್ಬಕ್ಕೆ ಒಂದಿನ 3 ದಿನ ಹಬ್ಬ, ಆ 3 ದಿನದಲ್ಲಿ ಒಂದಿನ ಮುಂಚೆನೇ ಹೊರಟುಬಿಡ್ತಿದ್ವಿ ಇಲ್ಲಿಂದ. ಅದು ಮುಗಿಸ್ಕೊಂಡ್ಬಿಟ್ರೆ ಇನ್ನು ನೆಕ್ಸ್ಟ್ ಯುಗಾದಿಗೆ ಹೋಗ್ತಿದ್ವಿ, ಯುಗಾದಿಗೆ. ಯುಗಾದಿಗೆ ಹೋಗಿ ಅಲ್ಲಿ ಮುಗಿಸ್ಕೊಂಡು ಮತ್ತೆ ಇಲ್ಲಿ ಶೂಟಿಂಗ್ ಇರ್ತಿತ್ತಲ್ಲ, ಜಾಸ್ತಿ ದಿನ ರಜೆ ಹಾಕೋಕ್ಕಾಗ್ತಿಲ್ಲ, ಅವಾಗ ಫುಲ್ ಬಿಸಿ. ಎಲ್ಲಿ ನೋಡಿದ್ರು ನಾವು ಅವಾಗ ಅಷ್ಟೊಂದು ಫೇಮಸ್ ಆಗಿಬಿಟ್ವಿ, ಸ್ಟಡಿ ಕ್ಯಾಮ್ ಅಷ್ಟೇ, ಸ್ಟಡಿ ಕ್ಯಾಮ್ ಇಲ್ಲಾಂದರೆ ಕ್ಯಾಮ್ರಾಗೆ. ನಮಗೆ ಪೂರ್ಣಿಮಾ ಆಫೀಸಲ್ಲಿ ಪ್ರಕಾಶ್ ಅಂತ ಒಬ್ಬರಿದ್ದರು ನಮ್ಮ ಗುರುಗಳು, ನನಗೆ ಫೋಕಸ್ಸು ಕ್ಯಾಮ್ರನ್ನೆಲ್ಲ ಕಲಿಸಿದೆ ಅವರು. ಯಾಕೆಂದರೆ ಅವರು ಫಸ್ಟ್ ಅಸಿಸ್ಟೆಂಟು, ಅವರಿಗೆ ಯೂನಿಟಲ್ಲಿ ಆ್ಯಕ್ಟಿವ್ ಆಗಿ ಯಾರಿದ್ದಾರೆ ಅನ್ನೋ ಹುಡುಗರನ್ನ ಫಸ್ಟ್ ಕರೆಯೋರು, ನಮ್ಮನ್ನು ತುಂಬ ಕರೆದು ಅವರೇ ನನ್ನ ಕೆಲಸ ಹೇಳ್ಕೊಟ್ಟಿದ್ದು. ಯಾವುದು ಕ್ಯಾಮ್ರಾ ಕೆಲಸನ, ಇದು ನೆಗೆಟಿವ್, ಇದನ್ನು ಈ ಲೋಡ್ ಈ ಥರ ಮಾಡಬೇಕು ಮ್ಯಾಗ್ಝೀನಿಗೆ, ಅಲ್ಲಿಂದ ನೀವು ಹುಷಾರಾಗಿ ಕ್ಯಾಪ್ ಹಾಕಿದೆಯೋ ಇಲ್ಲ ನೋಡಬೇಕು, ಅದನ್ನ ಆಮೇಲೆ ಓಪನ್ ಮಾಡಬೇಕು, ಅದನ್ನು ಬ್ಲ್ಯಾಕ್ ಕ್ಲಾತಲ್ಲಿ ಮುಚ್ಚಿಕೊಂಡು ಗಾಡಿ ಒಳಗಡೆ ಇಡಬೇಕು, ಸೂರ್ಯನ ಬೆಳಗ್ಗೆ ತೋರಿಸ್ಬಾರ್ದು ಅಂತೆಲ್ಲ. ಅವ್ರದ್ದು ಅವ್ರೊಂಚೂರು ತೋರಿಸ್ದಾಗ ನಾವು ಅದನ್ನು ಡೆವಲಪ್ ಮಾಡ್ಕೊಂಡು ಚೆನ್ನಾಗಿ ಕೆಲಸ ಕಲ್ತ್ಕೊಂಡು ಕ್ಯಾಮ್ರಾ ಕೆಲಸನ ನೀಟಾಗಿ ಕಲ್ತ್ಕೊಂಡು ಬಂದ್ವಿ. ಅಲ್ಲಿಂದ ಬರ್ತಾ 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 ನಾನು ಈಗ ಆಪ್ರೇಟರ್ ಆದೆ, ಸ್ಟಡಿಕಾಮ್ ಆಪ್ರೇಟರ್ ಆದೆ, ಪೂರ್ಣಿಮಾದಲ್ಲಿದ್ದೆ. ಅಲ್ಲಿಂದ ನಮ್ಮನೆಗೆ ಹೋಗ್ತಾ ಇದ್ದೆ, ಅಣಜಿ ನಗರಜರ್ ಯೂನಿಟು, ಅಲ್ಲೂ ಕೆಲಸ ಮಾಡ್ತಾ ಇದ್ದೆ. ಅಲ್ಲಿ 2 ಸ್ಟಡಿಕಾಮ್ ಸೆಟಪ್ ತಂದರು. ಆ ಒಂದು ಮೇಜರಾಗಿ ದೊಡ್ಡ ದೊಡ್ಡ ಪಿಕ್ಚರ್ ಯಾವುದಿದೆ ನೋಡಿ ಅವನು ಹೋಗುವನು ಪ್ರಕಾಶು. ಸೆಕೆಂಡ್ ಪಿಕ್ಚರಿಗೆ ನಾನು ಹೋಗ್ತಿದ್ದೆ. ಅಲ್ಲೂ ಹಂಗೆ ಸ್ವಲ್ಪ ಈಗ ಬೆಳೀತಾ ಬೆಳೀತಾ ಬರ್ತಾಗ ಸ್ವಲ್ಪ ಒಂಚೂರು ಮನಸ್ಸು ವಿಸ್ಮಯ ಆಗುತ್ತೆ. ಓ ಇವನು ನಮಗಿಂತ ಮುಂದೆ ಹೋಗ್ತಾನ ಅಥವಾ ಅವನು ನನಗಿಂತ ಮುಂದೆ ಹೋಗ್ತಾನೆ, ಈ ಮನುಷ್ಯ ಅಂದಾಗ ಅದು ಇದ್ದೇ ಇರುತ್ತೆ ಮನುಷ್ಯನ ಜನ್ಮದಲ್ಲಿ. ಆ ಥರದಲ್ಲಿ ಇಬ್ಬರು ಜೊತೆಲೇ ಇದ್ವಿ, ಮಾಡ್ಕೋತಾ ಇದ್ವಿ. ಒಂದು ಇದು ಪ್ರೀತಿ ಏಕೆ ಭೂಮಿ ಮೇಲೆ ಪೊಲಾಚಿ ಹೋದ್ವಿ, ಪ್ರೇಮ ಅವ್ರದ್ದು ಪ್ರೀತಿ ಏಕೆ ಭೂಮಿ ಮೇಲೆ ಹೋದಾಗ ಅವನು ನಮ್ಮ ಸೇಫ್ಟಿ ಪ್ರಕಾಶ್ ಆಪ್ರೇಟ್ರು, ನಾನು ಅಸಿಸ್ಟೆಂಟು. ಏನೇ ಸುಮ್ಮನೆ ಈಗ ಅಲ್ಲಿ ಏನಂದರೆ ಔಟ್ಡೋರ್ ಎಲ್ಲ ಹೋದಾಗ ಒಂದೇ ಕಡೆ ಫಿಕ್ಸ್ ಇಲ್ಲ, ಇಲ್ಲೊಂದು 2 ಶಾರ್ಟ್ ತೆಗಿತೀವಿ, ಇಲ್ಲಿಂದ ಮುಂದೆ ಶಾರ್ಟ್ ಇದೆ ಅಂದರೆ ಅದು ನಾವು ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಳೋಕ್ಕಾಗಲ್ಲ. ಕೈಯಲ್ಲಿ ಕಾಲಲ್ಲಿ ಹೆಗಲ ಮೇಲೆ ಇಟ್ಕೊಂಡು ಗಾಡೀಲಿ ಹಾಗೆ ಹತ್ಕೊಂಡು ಗಾಡೀಲಿ ಹೋಗುವಾಗ ಸ್ವಲ್ಪ ಆ ಕಡೆ ಈ ಕಡೆ ಟಚ್ ಆಗೋದು ಮಾಮೂಲಿ ಇರ್ತದೆ. ಅದಕ್ಕೆ ಹಂಗೆ ಇಟ್ಕೊಳ್ಳೋ ಹಿಂಗೆ ಇಟ್ಕೊಳ್ಳೋ ಅಂದಾಗ ಒಂದು ಸ್ವಲ್ಪ ನಮ್ಮನ್ನೇನೋ ಡಾಮಿನೇಟ್ ಮಾಡ್ದಂಗೆ ಬೇರೆಯವ್ರು. ಈಗ ಯಾರೋ ಡೈರೆಕ್ಟ್ರು ಪ್ರೇಮ್ ಎದುರುಗಡೆ ಅಂದ್ಕೊಳ್ಳಿ, ಏಯ್ ಸಾರ್ ಇವನು ಏನು ಕೆಲಸಕ್ಕೆಲ್ಲ ಲಾಯ್ಕಿಲ್ಲ ಸರ್ ಇವನು, ಹಾಗೆ ಸರ್ ಒಂಥರ ಬೈದಂಗೆ ಇರಬೇಕು ನೆಗ್ಲೆಕ್ಟ್ ಮಾಡ್ದಂಗೆ ಇರಬೇಕು. ಅದೆಲ್ಲ ನಮ್ಮ ಮನಸ್ಸಿಗೆ ಒಂದು ಸಲ ಒಳಗಡೆ ತುತ್ತಾಯಿತು. ಆಯ್ತು, ತುತ್ತ ಇದ್ದಾಗ ಆಯಿತು ಏನು ಮಾಡೋಕ್ಕಾಗಲ್ಲ, ಕೆಲಸ ಕಲಿತ್ರೆ ನಮ್ಮನ್ನು ಯಾರೋ ಒಬ್ಬ ಕೈ ಬೀಸಿ ಕರೀತಾನೆ. ಆವಾಗ ಅಲ್ಲಿಂದ ಬಂದೆ,
ನಮಗೂ ಸೇಫ್ಟಿ ಪ್ರಕಾಶ್ಗೆ ಸ್ವಲ್ಪ ಕ್ಲಾಶ್ ಆಯಿತು. ಇಲ್ಲ ಕಣ, ನಾನು ಇನ್ನು ಅರ್ಜೆಂಟಾಗಿ ಬರಲ್ಲ, ಇನ್ನು ನಾನೇನಾದ್ರು ಮಾಡಿದ್ರೆ ನಾನು ಆಪ್ರೇಟರ್ ಆಗಿ ನಾನು ಸ್ವಂತ ಕ್ಯಾಮ್ರಾ ಹಾಕೊಂಡೇ ಹೋಗಬೇಕು ಅಂತೇಳಿ ಮನಸ್ಸಿಗೆ ಬಂದುಬಿಡ್ತು. ಆವಾಗ ಒಂದು ತೀರ್ಮಾನ ಮಾಡಿದೆ, ಬಂದೆ, ಅಲ್ಲಿ ಶೆಡ್ಯೂಲ್ ಮುಗೀತು, ಪೇಮೆಂಟು ನನ್ನ ಹತ್ರ ಏನು ದುಡ್ಡೇನು ಇರಲಿಲ್ಲ, ಪೇಮೆಂಟ್ ಏನು ಮಾಮೂಲಿ ಪೇಮೆಂಟ್ ಕೆಲಸ ಮಾಡಿದ ಪೇಮೆಂಟ್ ಏನು ಮೋಸ ಆಗ್ತಿರಲ್ಲ, ಪೇಮೆಂಟ್ ಬರ್ತಾಯಿತ್ತು. ಬಂದು ಒಬ್ಬರು ನಂಬರ್ ತೊಗೊಂಡಿದ್ದೆ, ಸ್ಟಡಿ ಕ್ಯಾಮ್ ಎಲ್ಲಿ ರೆಡಿ ಮಾಡ್ತಾರೆ ಅಂತೇಳಿ. ಆವಾಗ ಹೈದರಾಬಾದಲ್ಲಿ ಒಬ್ಬರು ಮುನೀರ್ ಅಂತೇಳಿ ರೆಡಿ ಮಾಡ್ತಾಯಿದ್ರು, ನನಗೇನು ಗೊತ್ತಿಲ್ಲ. ಮುನೀರ್ ಅವ್ರಿಗೆ ಮಾಡಿದೆ, ಫೋನ್ ಮಾಡಿದೆ, ಸರ್ ನನಗೆ ಇನ್ನೊಂದು ತಿಂಗಳಲ್ಲಿ ನನಗೊಂದು ಸ್ಟಡಿ ಕ್ಯಾಮ್ ಸೆಟಪ್ ಬೇಕು ಅಂತೇಳಿ. ಆಯಿತು ಅಂತೇಳಿ, ಇತ್ತ ಹೋಗಯ್ಯ ಅಮೌಂಟ್ ಇತ್ತ ಹೋಗ್ತಾಯ ಅಂದ. ಸರಿ, ಅಡ್ವಾನ್ಸ್ ಕಿತ್ತ ದೇನ ಪಡೆಗ? ನನ್ನ ಹತ್ರ ಅವಾಗ ಎಷ್ಟಿತ್ತು? ಒಂದು 75,000 ಇತ್ತು. 75,000 ಇನ್ನೊಂದು 25,000 ಸೇರಿಸಿ 1,00,000. ಅವನು ಯಾರು ಏನು ಅಂತ ನೋಡಲಿಲ್ಲ, ಅವನ ಅಕೌಂಟಿಗೆ 1,00,000 ಹಾಕಿದೆ. ಏನು ಇಮಿಡಿಯೇಟ್ ನಂಗೆ ಸ್ಟಡಿ ಕ್ಯಾಮ್ ರೆಡಿ ಆಗಬೇಕು ಅಂತೇಳಿ 1,00,000 ಹಾಕಿದೆ. ಅವನು ಒಂದು ತಿಂಗಳು ಅಂತ ಹೇಳಿದ್ದು 20 ದಿನಕ್ಕೆ ರೆಡಿ ಮಾಡ್ದೆ ಸ್ಟಡಿ ಕ್ಯಾಮ್. ರೆಡಿ ಮಾಡ್ದೆ, ಬನ್ನಿ ನಿಮ್ಮದು ಸ್ಟಡಿ ಕ್ಯಾಮ್ ರೆಡಿ ಇದೆ, ಬಂದು ತೊಗೊಂಬನ್ನಿ ಇಲ್ಲೇ ಬನ್ನಿ ಅಂತ. ನಾನು ಹೇಳಿದೆ, ನನಗೆ ಹೈದರಾಬಾದ್ ಹೊಸ್ತು, ನನಗೆ ಗೊತ್ತಿಲ್ಲ, ನೀವು ರೆಡಿ ಆಗಿದ್ರೆ ಎತ್ಕೊಂಬನ್ನಿ, ಅದ್ರದ್ದು ಅಮೌಂಟ್ ಏನಿದೆ ಇಲ್ಲೇ ಕೊಡ್ತೀನಿ ಅಂತ ತೊಗೊಂಬಂದ. ಇಲ್ಲಿ ತಂದ, ಕೊಟ್ಟ, ಎಲ್ಲ ಹೋದ. ನಾನು ಅದಕ್ಕೆ ಬ್ಯಾಟ್ರಿ, ವಾಲಾ ಫೋಕಸ್ಸು, ಸ್ಟಡಿ ಕ್ಯಾಮಿಗೆ ವೈರಿಂಗು, ಆಮೇಲೆ ಚಿಕ್ಕ ಎಲ್ ಸಿ ಡಿ ಮಾನಿಟ್ರು ಎಲ್ಲ ರೆಡಿ ಮಾಡಿಕೊಂಡು ಸೆಟಪ್ ಫುಲ್ ರೆಡಿ ಆಯಿತು. ಸೆಟ್ ಮಾಡಬೇಕು ಅದನ್ನು. ಈಗ ಆಮು ಜಾಕೆಟ್ ಸಿಸ್ಟಮು ಅದು ರಾ ಕೊಟೈ ಥರ ಇರುತ್ತೆ, ಅದಕ್ಕೆ ವೈರಿಂಗ್ ಮಾಡಬೇಕು, ಕ್ಯಾಮ್ರಾದಿಂದ ಔಟ್ಪುಟ್ ಕೊಡಬೇಕು ಎಲ್ ಸಿ ಡಿಗೆ, ಎಲ್ ಸಿ ಡಿಲಿ ನೋಡ್ಕೊಂಡು ನಾವು ಆಪ್ರೇಟ್ ಮಾಡಬೇಕು. ಅದು ಫುಲ್ ಮೇಯ್ನಾಗಿ ಆರ್ಮು ಮತ್ತು ಸೆಂಟ್ರ್ ಪೋಲು ರೆಡಿ ಆಗುತ್ತೆ, ಜಾಕೆಟ್ ರೆಡಿ ಆಗುತ್ತೆ, ಅದಕ್ಕೆ ಬ್ಯಾಟ್ರಿ ಎಲೆಕ್ಟ್ರಿಕ್ ಐಟಮ್ಸ್ ಎಲ್ಲ ಎಲೆಕ್ಟ್ರಿಕ್ ಹತ್ರನೇ ಮಾಡಿಸ್ಬೇಕು. ವೈರಿಂಗ್ ಮಾಡಿಸಾಯಿತು, ಅದಕ್ಕೆಲ್ಲ ರೆಡಿ ಆಯಿತು, ಫಾಲೋ ಫೋಕಸ್ ಬಂತು, ಎಲ್ಲದ ಬಂತು. ಈಗ ಕೆಲಸ ಹುಡುಕ್ಬೇಕಲ್ಲ. ನಾನು ಎಲ್ಲ ಅಲ್ಲಿ ಇಲ್ಲಿ ಕಂಠೀರವ ಸ್ಟುಡಿಯೋ ಅಲ್ಲಿ ಇಲ್ಲಿ ಅದೇ ಅಣ್ಣ, ನಂದು ಸ್ಟಡಿ ಕ್ಯಾಮ್ ಬಂದಿದೆ, ಯಾವ್ದಾರು ಇದ್ರು ಹೇಳೋಣ ಅದೇ ಯಾವುದೋ. ಅದಕ್ಕೆ ಆ ಟೈಮಲ್ಲಿ ಒಂದು 5,00,000 ಚಿಲ್ಲರೆ ಆಯಿತು. ಹಾಂ, ಒಂದು ಹೆಚ್ಚು ಕಮ್ಮಿ ಅದು ನನಗೆ 2006 ಅಂದ್ಕೊಂಡಿದ್ದೀನಿ ಆ ಟೈಮಲ್ಲಿ ರೆಡಿ ಆಯಿತು. ಹಾಂ, ಆವಾಗಲೇ 5,00,000 3,00,000 ಸ್ಟಡಿ ಕ್ಯಾಮ್ ರೆಡಿ ಮಾಡೋಕ್ಕೆ, ಇನ್ನು 2,00,000 ಮಾನಿಟ್ರು, ಫಾಲೋ ಫೋಕಸ್ಸು, ಅದಕ್ಕೆ ಬೇಕಾಗಿದ್ದೆಲ್ಲ ಕೇಬಲ್ಗಳು, ವೈರ್ಗಳು, ಬ್ಯಾಟ್ರಿಗಳು, ಅದನ್ನೆಲ್ಲ ಸೇರಿ ಒಂದು 2,00,000 ಎಲ್ಲ ರೆಡಿ ಮಾಡಿ, ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ ಐಟಮ್ಸ್ ಏನೇನು ರೆಡಿ ಮಾಡೋದಕ್ಕೆಲ್ಲ ಮಾಡಿ, ವೈರಿಂಗ್ ಮಾಡಿಸ್ಕೊಂಡೆಲ್ಲ ಮಾಡಿ, ಪೂಜೆ ಆಯಿತು, ಪೂಜೆನೂ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ಯಾವುದು ಪಿಕ್ಚರ್ ಬರಲಿಲ್ಲ ಬರಲಿಲ್ಲ ಬಂದರೆ ಏ ಸುಧಾಕರ್ ಸ್ಟಡಿ ಕ್ಯಾಮ್ ಅಣ್ಣ, ಅವನಿಗೆ ಎಲ್ಲಿ ಮಾಡೋಕ್ಕೆ ಬರುತ್ತೆ, ಅವನೇನಣ್ಣ ಅವನೇನು ಸ್ಟಡಿ ಕ್ಯಾಮ್ ಏನು ಮಾಡ್ತಾನೆ. ಆದರೂ ನಮ್ಮನ್ನು ಮುಂದೆ ಹೋಗದಿದ್ದಂಗೆ ಕೆಲವರು ಕಾಲು ಎಳೆಯೋರಿದ್ರು. ಸರಿ, ಒಂದೆಲ್ಲ ಒಂದು ಟೈಮ್ ಏನು ಮಾಡೋಕ್ಕಾಗಲ್ಲ, ನನಗೀಗ ಕಾಲು ಎಳೆದ್ರು ಅಂತ ನಾನು ಅಳ್ತಾ ಕೂತ್ಕೊಂಡ್ರೆ ನನ್ನ ಜೀವನ ನಡೆಯುತ್ತಾ? ಸಾಧನೆ ಮಾಡಬೇಕು ಏನಾದರೂ ಮಾಡಿ. ರೀ, ಅದು ಕೆಲಸ ಸಿಗೋಕ್ಕೆ ಹೆಚ್ಚು ಕಮ್ಮಿ ನಾನು ಸ್ಟಡಿ ಕ್ಯಾಮ್ ರೆಡಿ ಮಾಡಿಕೊಂಡು ಒಂದು 25 ದಿನದಿಂದ 1 ತಿಂಗಳು ಕಾಲ ಆಯಿತು. ಆವಾಗ ಒಂದು ನಮ್ಮದು ಒಂದು ಯಾವುದೋ ಒಂದು ಪಿಕ್ಚರ್ ಕಂಠೀರವದಲ್ಲಿ ಬುಕಿಂಗ್ ಬಂತು, 2 ಡೇಸ್ ಫ್ಲೈಟು. ಮಾಸ್ಟರ್ ಇದೆ, ಸುಧಾಕರ್ನ ಸ್ಟಡಿ ಕ್ಯಾಮ್ ಇದೆಯಂತ ಕರ್ಸಾನೆ ಅಂತೇಳಿ. ಎಲ್ಲ ರೆಡಿ ಆಯಿತು, ಹೊಸ ಸೆಟಪ್ಪು ಅದಾಯಿತು, ಅಲ್ಲಿ ಮಾಡಿಕೊಂಡೆ. ಆಮೇಲೆ ಇವ್ರದ್ದು ಗಣೇಶ್ ಪಿಕ್ಚರ್ದು ಒಂದು ಸಂಗಮ ಅಂತ ಒಂದು ಪಿಕ್ಚರ್ ಮೈಸೂರು ಲಂಪಲ್ಲಿ ಮಾಡಿದೆ, ಅದೇ ಹೊಸ ಸೆಟಪ್ಪು. ಅವಾಗ ಬಂದಾಗ ಏಯ್ ಹೊಸ ಸೆಟಪ್ಪು ಅಲ್ಲಾಯಿತು. ಅದು ಆಗಿದ ತಕ್ಷಣ ಹಂಗೆ ಇದೆ, ಬಾಂಬೆಯಿಂದ ಒಂದು ಕರೆ ಬರುತ್ತೆ ನನಗೆ, ಸ್ಟಡಿ ಕ್ಯಾಮ್ಗೆ ಜಿಮ್ಮಿ ಕಲಿಯೋಕೆ ಹೋಗಿದ್ನಲ್ಲ ಆ ಟೈಮಲ್ಲಿ, ಬಾಂಬೆಯಿಂದ ಒಂದು ಕರೆ ಬರುತ್ತೆ ಹಿಂದೇಲಿ, ಸುಧಾಕರ್ ತುಂಬ ಸ್ಟಡಿ ಕ್ಯಾಮ್ ರೆಡಿ ಹೋಗಯ್ಯ. ಹಾಂ, ರೆಡಿ ಹೋಗಯ್ಯ, ಮಾರಿಷಸ್ಸೇ ಬೀಸ್ತಿನ ಕಪ್ ಪ್ರೋಗ್ರಾಮು, ತುಂಬ ಸೆಟಪ್ ಲೇಖೆ ಆಜಾವ. ಓಕೆ, ಪರಿಚಯ ಚೆನ್ನಾಗಿತ್ತು ನಮ್ಮ ಅವ್ರ ಆಫೀಸಲ್ಲೇ, ನಾವು ಜಿಮ್ಮಿ ಜಿಪ್ ಕಲಿಯೋಕ್ಕೆಲ್ಲ ಹೋಗಿದ್ವಲ್ಲ, ತಗೊಂಡೆ ಎಲ್ಲ ರೆಡಿ ಮಾಡಿದೆ. ಸೀದಾ ಇಲ್ಲಿಂದ ಹಾಕೊಂಡು ಬಸ್ಸಲ್ಲಿ ಹಾಕ್ಕೊಂಡು ಸೀದಾ ಹೋದೆ, ಬಾಂಬೆಲಿ ಇಳಿದೆ. ಬಾಂಬೆಲಿ ಇಳಿದು ಒಬ್ಬನೇ ಹೋದೆ, ಯಾಕೆಂದರೆ ಮೊದಲು ಅಲ್ಲಿ ಇದ್ದಿದ್ದು ಇದಿತ್ತು. ಅಲ್ಲಿ ಹೋಗಿ ಅವ್ರ ಹತ್ರ ಸ್ಟಡಿ ಕ್ಯಾಮ್ ಆಯಿತು. ಅಲ್ಲಿಂದ ಇವತ್ತು ಹೋಗಿ ಇಳಿದಿದ್ದೀವಿ ಬೆಳಿಗ್ಗೆ, ನೈಟು ಮಾರಿಷಸ್ಗೆ ಫ್ಲೈಟ್ ಟಿಕೆಟ್ ಹಾಕಿದ್ರು. ಆವಾಗ ಆಲ್ರೆಡಿ ಪಾಸ್ಪೋರ್ಟ್ ಎಲ್ಲ ಇತ್ತು. ಅರ್ಜೆಂಟ್ ಆಗಿ ನಾವು ಶ್ರೀ ಪಿಕ್ಚರು ಬೇರೆ ಬೇರೆ ಪಿಕ್ಚರಿಗೆಲ್ಲ ಫಾರಿನಿಗೆ ಹೋಗಿ, ಹಾಂ ಅಲ್ಲ ನಮ್ಮ ವಿಜಯ ರಾಘವೇಂದ್ರ ಸರ್ದು ಶ್ರೀ ಪಿಕ್ಚರಿಗೆಲ್ಲ ಬ್ಯಾಂಕಾಕ್ ಹೋಗಿದ್ವಿ, ಬೇರೆ ಬೇರೆ ಗಜಾ ಪಿಕ್ಚರಿಗೆ ಹೋಗಿದ್ವಿ. ಎಲ್ಲ ನಮಗೆ ಆಲ್ರೆಡಿ ಪಾಸ್ಪೋರ್ಟ್ ಬಂದು 2004 ನಾವು 2004 ಪಾಸ್ಪೋರ್ಟ್ ಮಾಡ್ಕೊಂಡಿದ್ವಿ. 2004 ನಾವು ಫಾರಿನ್ ಹತ್ಬಿಟ್ಟಿದ್ವಿ ಅಷ್ಟೊತ್ತಿಗೆ. 2 ಟ್ರಿಪ್ಪು ಗಜಾ ಪಿಕ್ಚರ್ ಓದಿ, ಶ್ರೀ ಪಿಕ್ಚರ್ ಓದಿ, ಎಲ್ಲ 45 ದಿನ ಶೆಡ್ಯೂಲು ಶ್ರೀ ಪಿಕ್ಚರು ಬ್ಯಾಂಕಾಕಲ್ಲಿ ಫುಲ್ಲು ನಮ್ಮದೇ ಒಂಥರ ಹವ ಇದ್ದಂಗೆ ಎಲ್ಲ ತಿರುಗಾಡ್ಕೊಂಡು ಎಲ್ಲ ಸರ್ವಿಸ್ ಆಗಿತ್ತಲ್ಲ. ನೆಕ್ಸ್ಟು ನಮ್ಮ ಸ್ಟಡಿ ಕ್ಯಾಮ್ ರೆಡಿ ಆಯಿತು, ಬಾಂಬೆಲಿ ಕರೆದ್ರು, ಸೀದಾ ತೊಗೊಂಡು ಹೋದೆ, ಮಾರಿಷಸ್ಸಿಗೆ ಹೋದೆ. ಅವ್ರಿಗೆ ಹೋಗಾಗ ಒಂದು ಹೇಳಿದೆ, ಮೇ ಏ ಪ್ರೋಗ್ರಾಮ್ ಖತಮ್ ಕರ್ನಾಟಕ
ಅನೇಕ ಬಾದ್ ಮೇರೆ ಕೈಯಕ್ಕೆ ಏರಿತ್ರಿ ಬಾಡಿ ಚಾಯಿ ಅಂತ. ಹಂಗೆ ಹಿಂದಿನೇ ಪೂರ್ತಿ ಬರೋಲ್ಲ, ಏನೇನೋ ಮಾಡಿ ಮಿಕ್ಸ್ ಮಾಡಿ ಮಾಡಿಕೊಂಡು ಅವ್ರ ಹತ್ರ ಮ್ಯಾನೇಜ್ ಮಾಡಿಕೊಂಡು, ಏ ತುಮ್ ಜಾಕೆ ಅಜಾವ್ ಕಾಮ್ ಕರ್ಕೆ ಅಜಾವ್ ಮೇ ರೆಡಿ ಕರ್ಕೆ ರಕ್ತವ ಅಂತ. ಸರಿ, ನಾನು ಅಲ್ಲೊಂದು 20 ದಿನ ಪ್ರೋಗ್ರಾಮ್ ಮಾಡಿದೆ ಮಾರಿಸಸಲ್ಲಿ. ಅದು ಇದು ಡೋಂಟ್ ವರಿ ಬಿ ಹ್ಯಾಪಿ ಅಂತೇಳಿ ಹಿಂದಿ ಪಿಕ್ಚರು. ಅದು ಎಲ್ಲ ಕಾಮಿಡಿ ಆರ್ಟಿಸ್ಟ್ ಇರೋ ಜಾನಿ ಲಿವರು ಅವರು ಆ ಥರದ ಆರ್ಟಿಸ್ಟ್ ಎಲ್ಲ ಹಿಂದಿಲಿ ಕಾಮಿಡಿ ಆರ್ಟಿಸ್ಟ್ ಯಾರ್ಯಾರು ಇದ್ದಾರೋ ಅವ್ರದ್ದೆಲ್ಲ ಒಂದು ಪಿಕ್ಚರು 20 ದಿನ ಮಾರಿಸಸಲ್ಲಿ ಶೂಟಿಂಗ್ ಮಾಡಿದ್ವಿ. ಅಲ್ಲಿ 20 ದಿನ ಮಾಡೋ ಒಂದು 18 ದಿನ 18 ದಿನ 2 ದಿನ ಕಮ್ಮಿ ಇಲ್ಲೇ ಮಳೆ ಅಂತೇಳಿ ವಾಪಸ್ ಬಂದ್ವಿ. ಅಲ್ಲೊಂದು 4 ಲಕ್ಷ ರೂಪಾಯಿ ಪೇಮೆಂಟ್ ಬಂತು. ಹಿಂದಿ ಬರ್ತಿರ್ಲಿಲ್ಲ ನಾವು ಮ್ಯಾನೇಜ್ ಅಂದರೆ ನನಗೊಂಥರ ನೀವೇನು ಮಾತಾಡ್ತೀರೋ ಅದನ್ನೇ ಏನು ಉಲ್ಟಾ ಪಲ್ಟಾ ಮಾತಾಡಿಕೊಂಡು ಹಿಂದಿ ತಮಿಳು ಏನೂ ಬರ್ತಿರಲಿಲ್ಲ. ಕನ್ನಡಕ್ಕೆ ಬೆಂಗಳೂರಿಗೆ ಬರ್ಬೇಕಂದ್ರೆ ನಮ್ಗೆ ಒಂದೇ ಭಾಷೆ, ಆಡು ಭಾಷೆ ಕನ್ನಡ, ಅದು ನಮ್ಮ ಮಲೆನಾಡು ಭಾಷೆ, ಬೆಂಗಳೂರು ಭಾಷೆನೂ ಅಲ್ಲ. ಆ ಮಲೆನಾಡು ಭಾಷೆ ಕಲ್ತ್ಕೊಂಡು ಅಲ್ಲಿಂದ ಇಲ್ಲಿವರೆಗೂ ಬಂದು ಇವತ್ತೊಂದು 5 ಭಾಷೆ ಮಾತಾಡ್ತೀನಿ, 5 ರಿಂದ 6 ಭಾಷೆ ಸ್ವಚ್ಛವಾಗಿ ಮಾತಾಡೋದು. ಕನ್ನಡ, ಹಿಂದಿ, ತಮಿಳು, ತೆಲುಗು, ಇಂಗ್ಲೀಷು, ಇದೊಂದು 5 ಭಾಷೆ ಅಟ್ಲೀಸ್ಟು. ಇಂಗ್ಲೀಷು ಸ್ವಚ್ಛವಾಗಿ ಬರೆದಿದ್ರು ಮ್ಯಾನೇಜ್ ಮಾಡ್ಕೊಂಡು ಬರೋಂಥ ಕೆಪಾಸಿಟಿ ಇವತ್ತಿದೆ. ಒಂದು 5 ಭಾಷೆ ಮಾತಾಡಿಕೊಂಡು ಮಾರಿಸಸಿಗೆ ಹೋದ್ವಿ. ಅಲ್ಲಿ ಮುಗೀತು, ನಮ್ಮ ಶೂಟಿಂಗ್ ಮುಗೀತು. ಬಂದು ಪೇಮೆಂಟ್ ಒಂದು 4 ಲಕ್ಷ ಚಿಲ್ಲರೆ ಬಂತು, 4.5 ಲಕ್ಷನ ಏನೋ ಬಂತು. ಅವಾಗ ನಾನು ಹೇಳಿದೆ, ಸರ್ ನಾನು 50,000 ನಾನು ತೊಗೊಂಡೋಗ್ತೀನಿ, 4 ಲಕ್ಷ ರೂಪಾಯಿ ನೀವೇ ಇಟ್ಕೊಳ್ಳಿ ಸರ್. ಅವ್ರಿಗೆ ನನ್ನ ಕರೆದಿದ್ರಲ್ಲ ಅವರಿಗೆ, ಯಾಕೆಂದರೆ ನನಗೊಂದು ಏ ರೀತಿ ಬಾಡಿ ಬೇಕು ಅಂತ ಹೇಳಿದೆ. ನಾನು ಬರಬೇಕಂದ್ರೆ ಅವ್ರ ಆಫೀಸಿಗೆ ಬಂದಿಳಿದೆ, ಸುಧಾಕರ್ ತುಮಾರ ಕೆಲಿ ಏಕ್ ಬಾಡಿ ರೆಡಿಯೇ ಲೇಖೇಜ್ ಅವ ಕ್ಯಾಮ್ರಾ ಏ ರೀತಿ ಕ್ಯಾಮ್ರಾ ಬೇಕಲ್ಲ ನಮಗೆ, ಸ್ಟಡಿ ಕ್ಯಾಮ್ ಸಿಸ್ಟಮ್ ಇದೆ, ಸಿಸ್ಟಮ್ ಬರೀದೆ ಬೇರೆಯವ್ರು ಕ್ಯಾಮ್ರಾ ಕೊಡೋಲ್ಲ ಇಲ್ಲಿ. ಬಾಡಿ ನಮ್ಮದೇ ಇದ್ದರೆ ಕ್ಯಾಮ್ರಾ ಸಿಸ್ಟಮ್ಮು, ನಾವು ಯಾರು ಕರೆದ್ರು ಹೋಗ್ಬೋದು. ಲೆನ್ಸು ಬಿಡಿ, ಅಲ್ಲಿ ಸ್ಪಾಟಲ್ಲಿ ಯಾವುದಿರುತ್ತೋ ಅದು ಹಾಕೊಂಡು ಮಾಡ್ಬೋದು. ಕ್ಯಾಮ್ರಾನೇ ಇಲ್ಲ ಅಂದರೆ ಬರೀ ಸಿಸ್ಟಮ್ ಇಟ್ಕೊಂಡು ಏನು ಮಾಡ್ತೀರಾ? ಅಲ್ಲಿಂದ ಬರ್ಬೇಕಂದ್ರೆ ಆ ದುಡ್ಡನ್ನು 50,000 ರೂಪಾಯಿ ನಂಗೆ ಖರ್ಚಿಗೆ ಅಂತ ಇಸ್ಕೊಂಡು ಇನ್ನು 4 ಲಕ್ಷ ರೂಪಾಯಿ ಅಲ್ಲೇ ಬಿಟ್ಟು 8 ಲಕ್ಷ ಚಿಲ್ಲರೆ ಒಂದು ಏರಿತ್ರಿ ಬಾಡಿ 8 ಲಕ್ಷ. ಆ 8 ಲಕ್ಷ ಬಾಡಿನ ಅವರು ನನ್ನ 4 ಲಕ್ಷ ಯಾವ ನಂಬಿಕೆ ಮೇಲೆ ಕೊಡ್ತಾರೆ ಒಬ್ಬ ಹೊಸ ಹುಡುಗಿಗೆ 4 ಲಕ್ಷ ಕೊಟ್ಟಿದ್ದೀನಿ, 4 ಲಕ್ಷ ಬಾಂಬೆಯವ್ರು ಸಾಲ ಕೊಡ್ಬೇಕಂದ್ರೆ ಹೆಂಗೆ ಕೊಡ್ತಾರೆ? ನಾವು ಅಲ್ಲೊಂದು ತಿಂಗಳು ಇದ್ದು ನಾವು ಅವ್ರ ಹತ್ರ ಒಂದು ಒಳ್ಳೆಯತನ ಕಾಪಾಡ್ಕೊಂಡಿದ್ದಕ್ಕೆ, ಏ ತುಜಾ ಏ ಮೇನೆ ಮೇ ಕಿತ್ನಾ ಬಿ ಕಿತ್ನಾ ಆತ ಉತ್ನಾ ದಾಲ್ಕೆ ಕತಮ್ ಕರ್ಕೆ ದೇದು ಆಯಿತು ಅಂತೇಳಿ ಎತ್ಕೊಂಬಂದೆ. ರೆಡಿ ಆಯಿತು ಇಲ್ಲಿ, ಯಾವಾಗ ನಂದು ಏರಿತ್ರಿ ಸೆಟಪ್ ಆಯಿತು. ಅದಾದಮೇಲೆ ಕೋವಾ ಲೆನ್ಸ್ ತರಿಸ್ಕೊಂಡೆ, ಒಂದೊಂದಾಗಿ ಕೋವಾ ಲೆನ್ಸ್ ಆದಮೇಲೆ ಮತ್ತೊಂದು ಬಾಡಿ ಬೇಕು ಅಂತ ಮತ್ತೊಂದು ಬಾಡಿ ತರಿಸ್ಕೊಂಡೆ. 2 ಏರಿತ್ರಿ ಬಾಡಿ ಮಾಡಿದೆ, ಲೆನ್ಸ್ ಸೆಟಪ್ ಹಾಕ್ಕೊಂಡೆ. ಸ್ಟಡಿ ಕ್ಯಾಮ್ ರನ್ನಿಂಗ್ ಚೆನ್ನಾಗಿತ್ತು. ಏನಿಲ್ಲ ಅಂದರೆ ತಿಂಗಳಲ್ಲಿ 25 ದಿನ ಮಾಡೇ ಮಾಡ್ತಿದ್ವಿ, 25 ದಿನ ರಾತ್ರಿ ಆಗಲಿ. ಹಾಂ, ಅಸ್ಟೆಂಟ್ ಇದ್ದರು ನಮ್ಮ ಜೊತೇಲಿ. ಅಷ್ಟೊತ್ತಿಗೆ ನಾನು ಒಂದು 2-3 ಜನ ಅಸ್ಟೆಂಟ್ ರೆಡಿ ಮಾಡಿಬಿಟ್ಟಿದ್ದೆ ನಾನು. ನಮ್ಮ ಗುರುಗಳೆಲ್ಲ ರೆಡಿ ಮಾಡಿರಲಿಲ್ಲ ನಮ್ಮನ್ನೆಲ್ಲ, ನಮ್ಮಿಂದ ನಾವು ಕಲ್ತ್ಕೊಂಡಂಗೆ ಆಗಿದ್ದು. ಅವ್ರೇನೆಂದರೆ ಸುಮ್ಮನೆ ಎತ್ಕೊಂಬ ಇಡು, ಎತ್ಕೊಂಡೋಗಿ ಇಡು ಅಷ್ಟೇ, ಅದು ಮಿಕ್ಕಿದ್ದು ಮಾಡು ಅಂದರೆ ಕಲ್ತು ಬಿಡ್ತಾರೆ ಅಂತೇಳಿ. ನಾವು ಅವರು ಇಲ್ಲದೇ ಇದ್ದಾಗಲೂ ಅದೇನು ಇದೇನಂತ ನೋಡಿಕೊಂಡೇ ಕಲ್ತ್ಕೊಂಡು ಅವ್ರಿಗಿಂತ ಮುಂಚೆಗೆ ಓನಾಗಿ ಕ್ಯಾಮ್ರಾ ಹಾಕೋಬಿಟ್ರಿ. ದುಡಿಮೆ ಮಾಡಬೇಕು, ಲಾಸ ಲಾಭನ. ಈಗ 10 ಜನಕ್ಕೆ ನಾವು ಆಗಲ್ಲ ಅಂದರೆ 10 ಜನದಲ್ಲಿ ಒಂದು 2 ಜನ ಹಾಗೆ ಆಗ್ತಾರಲ್ಲ. ಹಾಗಾಗಿ ಆಯಿತು, ಬಂದೆ, ಅವ್ರು ಬಾಡಿ ಕೊಟ್ಟು ಕಳಿಸ್ರು, ಇಲ್ಲಿ ರೆಡಿ ಆಯಿತು. ಇಲ್ಲ, ಅವಾಗ ಬ್ಯುಸಿ ಆದ್ವಿ. ನಮ್ಗೆ ಅಸ್ಟೆಂಟ್ ಒಬ್ಬ, ಫೋಕಸ್ ಅಸ್ಟೆಂಟ್ ಒಬ್ಬನ, ಇನ್ನೊಬ್ಬನ್ನೆಲ್ಲ ರೆಡಿ ಮಾಡ್ಕೊಂಡು ನನ್ನ ಪಡಿ ನಾನು ಇಂಡಿಪೆಂಡೆಂಟಾಗಿ ಮಾಡ್ತಾ ಇದ್ದೆ. ಹಾಗೆ ಒಂದು ಬೈ ಒಂದು ಬೈ ಮಾಡಿಕೊಂಡು ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀವಿ.